ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ವೀಕ್ಷಕರೊಬ್ಬರ ಕೋರಿಕೆಯ ಮೇರೆಗೆ ಕನ್ನಡದ ದೀರ್ಘ ಸ್ವರ ಪದಗಳನ್ನು ಬರಿತಾ ಇದ್ದೇವೆ. ಈಗಾಗಲೇ ನಾವು ಕ ಖ ಗ ಘ ಚ ಛ ಈ ಅಕ್ಷರಗಳ ಇಷ್ಟು ದೀರ್ಘ ಸ್ವರ ಪದಗಳನ್ನು ಬರೆದಿದ್ದೇವೆ. ಆ ಇ ಉ ಎ ಐ ಓ ಔ. ಈಗ ಜ ಅಕ್ಷರದ ದೀರ್ಘ ಸ್ವರ ಪದಗಳನ್ನು ಬರಿತಾ ಇದ್ದೇವೆ. ಅದು ಈಗಾಗಲೇ ಆ ಇ ದೀರ್ಘ ಸ್ವರದ ಪದಗಳಾಗಿವೆ. ಇವತ್ತು ಹೂ ದೀರ್ಘ ಸ್ವರದ ಪದವನ್ನು ಬರೆಯೋಣ. ಹಾಗೆ ನಿಮಗೇನಾದರೂ ಕನ್ನಡ ಮತ್ತು ಇಂಗ್ಲೀಷ್ನ ಬಗ್ಗೆ ಪ್ರಾರಂಭಿಕ ಕಲಿಕೆಯ ಬಗ್ಗೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ. ನಾನು ಕನ್ನಡದಲ್ಲಿ ಇಷ್ಟು ವಿಷಯಗಳ ಬಗ್ಗೆ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇಂಗ್ಲೀಷ್ನ ಬಗ್ಗೆ ಇಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಆಸಕ್ತಿ ಇರುವವರು ನೋಡಿ. ಮೊದಲನೇ ಪದ ಜೂಜು. ಜೂಜು ಅದನ್ನು ಬಿಡಿಸಿ ಬರೆದಾದರೆ ಜ ಪ್ಲಸ್ ಊ ಜೂ, ನಂತರ ಜ ಪ್ಲಸ್ ಉ ಜೂ ಜು. ಇದನ್ನು ಇಂಗ್ಲೀಷಲ್ಲಿ ಬರೆದಾದರೆ ಜ ಊಗೆ ಡಬಲ್ ಓ ಮತ್ತು ಜೆ ಮತ್ತು ಓ. ಇದನ್ನು ಜೋಡಿಸಿ ಬರೆಯೋದಾದರೆ ಜ ಓ ಓ ಉ ಜೆ ಉ ಜೂ ಜು. ನಂತರ ಜೂಲು ಜೂಲು. ಇದರಲ್ಲೂ ಸಹ ಜ ಪ್ಲಸ್ ಓ ಲ ಪ್ಲಸ್ ಉ ಲು. ಇದನ್ನು ಇಂಗ್ಲೀಷ್ನಲ್ಲಿ ಬರೆಯೋದಾದರೆ ಜ ಉ ಲ್ ಉ. ಇದನ್ನು ಜೋಡಿಸಿ ಬರೆಯೋದಾದರೆ ಜೂಲುಗೆ ಜೆ ಡಬಲ್ ಓ ಜೂ ಲ್ ಉ ಜೂಲು. ಈಗ ಎ ದೀರ್ಘ ಸ್ವರದ ಪದಗಳನ್ನು ಬರೆಯೋದಾದರೆ ಎಗೆ ಇಂಗ್ಲೀಷ್ನಲ್ಲಿ ಎ ಬರಿತೇವೆ. ಜೆ ಡ, ಅದಕ್ಕೆ ಜ ಪ್ಲಸ್ ಎ ಜೆ ಡ ಡ ಪ್ಲಸ್ ಅ ಜೆ ಡ. ಇದನ್ನು ಇಂಗ್ಲೀಷ್ನಲ್ಲಿ ಬರೆದಾದರೆ ಜಗೆ ಜೆ, ಎಗೆ ಇ, ಡಗೆ ಡಿ, ಹಾಗೆ ಎ. ಇದನ್ನೇ ಬಿಡಿಸಿ ಬರೆದಾದರೆ ಸೇರಿಸಿ ಬರೆದಾದರೆ ಜೆ ಡ ಜೆ ಇ ಜೆ ಡಿ ಎ ಡ ಜೇಡ. ಜೇನು ಜೇನು. ಇಲ್ಲಿ ಮತ್ತೆ ಜ ಪ್ಲಸ್ ಎ ಜೆ ನ ಪ್ಲಸ್ ಉ ನು. ಇದನ್ನು ಇಂಗ್ಲೀಷ್ನಲ್ಲಿ ಜಗೆ ಜೆ, ಎಗೆ ಇ, ನ್ಗೆ ನ, ಗೆ ಎನ್, ಓಗೆ ಯು. ಇದನ್ನು ಸೇರಿಸಿ ಬರೆದಿದ್ರೆ ಜೇನು. ಜೆ ಮತ್ತು ಇ ಸೇರಿಸಿದ್ರೆ ಜೆ, ಎನ್ ಮತ್ತು ಯು ಸೇರಿಸಿದ್ರೆ ನು ಜೇನು. ಈಗ ಐ ಉಚ್ಚಾರದ ಪದ ಐಗೆ ಎ ಐ. ಜೈನ ಜೈ ನ, ಅದಕ್ಕೆ ಜ ಪ್ಲಸ್ ಐ ಜೈ ನ ಪ್ಲಸ್ ಅ ನ. ಇದನ್ನು ಇಂಗ್ಲೀಷ್ನಲ್ಲಿ ಬರೆದಾದರೆ ಜ ಐಗೆ ಎ ಐ, ನ್ಗೆ ನಗೆ ಎನ್, ಹಾಗೆ ಎ. ಇದನ್ನು ಕೂಡಿಸಿ ಬರೆದಾದರೆ ಜ ಎ ಐ ಜೈ ನ ಮತ್ತೆ ಜೈನ ಜೆ ಐ ಎನ್ ಎ ಜೈನ.
ಮುಂದಿನ ದೀರ್ಘ ಸ್ವರ ಓ. ಇದಕ್ಕೆ ಇಂಗ್ಲೀಷ್ನಲ್ಲಿ ಓ ಬರುತ್ತದೆ. ಈಗ ಜೋ ಡಿ, ಜೋಡಿ. ಜ ಪ್ಲಸ್ ಓ, ಡ ಪ್ಲಸ್ ಇ ಡಿ, ಜೋ ಡಿ. ಇದನ್ನು ಇಂಗ್ಲೀಷ್ನಲ್ಲಿ ಜ ಓ, ಡಗೆ ಡಿ, ಇಗೆ ಐ. ಇದನ್ನು ಕೂಡಿಸಿ ಬರೆದಾದರೆ ಜೆ ಓ, ಜೋ, ಡಿ ಐ ಡಿ, ಜೋಡಿ. ಮತ್ತೊಂದು ಪದ ಜೋಕೆ, ಜೋ ಕೆ. ಜ ಪ್ಲಸ್ ಓ. ನೋಡಿ, ಈಗಾಗಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಭಾಳಷ್ಟು. ಜೋ ಕ ಪ್ಲಸ್ ಎ. ಇಲ್ಲಿ ಎ ಕೆ ಅನ್ನೋದ್ರಿಂದ ಎ ಬರೆಯೋದು ಅಷ್ಟೇ. ಇಲ್ಲಿ ಜಗೆ ಜೆ, ಓಗೆ ಓ, ಜೋ ಕ, ಕೆ, ಎಗೆ ಇ. ಇಲ್ಲಿ ಕೂಡಿಸಿ ಬರೆದಾದರೆ ಜೆ ಓ, ಜೋ, ಕೆ ಇ ಕೆ ಇ, ಜೋಕೆ. ಇದು ಇಂಗ್ಲೀಷ್ನಲ್ಲಿ ನೀವು ಇದನ್ನು ಓದಲಿಕ್ಕೆ ಹೋದರೆ ಇದು ಜೋಕ್ ಅಂತ ಓದ್ತೇವೆ. ಇದು ಕನ್ನಡದಿಂದ ಇಂಗ್ಲೀಷಿಗೆ ಬರೆಯುವಾಗ ಅಷ್ಟೇ ಈ ಥರ ಬರುತ್ತೇವೆ. ಆದರೆ ಇದನ್ನು ಪೂರ್ತಿ ಇಂಗ್ಲೀಷ್ ಪದವನ್ನಾಗಿ ನಾವು ತೆಗೆದುಕೊಂಡು ಇದನ್ನು ಜೋಕ್. ಇಲ್ಲಿ ಈ ಉಚ್ಚಾರ ಬರೋದಿಲ್ಲ ಇಂಗ್ಲೀಷ್ನಲ್ಲಿ ಹೇಳುವಾಗ. ಜೋಕ್, ಕನ್ನಡದಲ್ಲಿ ಜೋಕೆ. ಜೋರು, ಜೋರು. ಜ ಪ್ಲಸ್ ಓ, ಜೋ, ರ ಪ್ಲಸ್ ಓ, ಜೋರು. ಇದನ್ನೇ ಜೆ ಓ, ರ ಆರ್ ಓ ಯು ಕೂಡಿಸಿ ಬರೆದಾದರೆ ಜೆ ಓ, ಜೋ, ಆರ್ ಯು, ರು. ಇನ್ನೊಂದು ಜೋಳಿಗೆ ಅಥವಾ ಜೋಪಾನ, ಯಾವುದಾದ್ರೂ ಜೋ ಪಾನ ಅಂತ ತಿಳ್ಕೊಳ್ಳಿ. ಜೋಪಾನ. ಈಗ ಈ ಮೊದಲ ಅಕ್ಷರವಂತೂ ಗೊತ್ತಾಗ್ಬಿಡುತ್ತೆ. ಓ ಆಕಾರ, ಓ ದೀರ್ಘ ಸ್ವರ ಬಂದಾಗ ಹೇಗೆ ಬರೀಬೇಕು ಅಂತ ನಿಮಗೆ. ಜ ಪ್ಲಸ್ ಓ, ಇಲ್ಲಿ ಪ ಪ್ಲಸ್ ಆ ಉಚ್ಚಾರ ಬಂದಿದೆ. ಆ, ಪ, ನ ಪ್ಲಸ್ ಅ. ಇದನ್ನು ಇಂಗ್ಲೀಷ್ನಲ್ಲಿ ಬರೆದಾದರೆ ಜ ಓ, ಪ, ಆ, ಎ. ಇದನ್ನು ಕೂಡಿಸಿರ್ಬೇಕಾದ್ರೆ ಜೆ ಓ, ಜೋ, ಪ ಡಬಲ್ ಎ, ಪ, ನ ಎ, ನ, ಜೋ ಪ ನ. ಕನ್ನಡದ ಪದಗಳನ್ನು ಇಂಗ್ಲೀಷ್ನಲ್ಲಿ ಕಲೀಲಿಕ್ಕೆ ಇದು ಅತ್ಯಂತ ಸುಲಭವಾದ ವಿಧಾನ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.